ಇಂದು ನಾನು ಮೈಕ್ರೋವೇವ್ ಓವನ್ನಲ್ಲಿ ಟೀ ಹೇಗೆ ಮಾಡೋದೆಂದು ಹೇಳ್ತೇನೆ. ಓವನ್ನಲ್ಲಿ ಟೀ ಮಾಡೋದ್ರಿಂದ ಅದರಲ್ಲಿ ಟೀ ಉಕ್ಕಿ ಚೆಲ್ಲೋದಿಲ್ಲ. ಯಾರಾದರೂ ಮನೆಗೆ ಬಂದಾಗ ಓವನ್ನಲ್ಲಿ ಟೀಗೆ ಇಟ್ಟು ಅವರೊಂದಿಗೆ ಆರಾಮಾಗಿ ಮಾತಾಡ್ತಾ ಕೂತ್ಕೋಬಹುದು. ಟೀ ಆದ ತಕ್ಷಣ ಬೀಪ್ ಬೀಪ್ ಅಂತ ಸೌಂಡ್ ಬರುತ್ತೆ. ಆಗ ಹೋಗಿ ಟೀ ಅವರಿಗೆ ಕೊಟ್ಟರೆ ಆಯಿತು. ಅಷ್ಟೊಂದು ಸರಳವಾಗಿ ಓವನ್ನಲ್ಲಿ ಟೀ ಮಾಡ್ಬೋದು. ರುಚಿಯಲ್ಲಿ ಯಾವುದೇ ವ್ಯತ್ಯಾಸ ಇರೋದಿಲ್ಲ. ಬನ್ನಿ ತಡಬೇಕೆ ಓವನ್ನಲ್ಲಿ ಟೀ ಹೇಗೆ ಮಾಡುವುದೆಂದು ತಿಳಿಯಲು ಈ ವಿಡಿಯೋ ಪೂರ್ತಿಯಾಗಿ ನೋಡಿ. ಆದರೆ ಅದಕ್ಕೂ ಮೊದಲು ನಮಸ್ಕಾರ, ಪಾಕಶಾಸ್ತ್ರ ಚಾನಲ್ಗೆ ಸ್ವಾಗತ. ನಾನು ಸುರೇಖಾ ತಳ್ವಾರ್. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಪ್ರೆಸ್ ಮಾಡಿ. ಬೆಲ್ಲೈಕನ್ ಪ್ರೆಸ್ ಮಾಡೋದ್ರಿಂದ ನಮ್ಮ ಹೊಸ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಓವನ್ನಲ್ಲಿ ಟೀ ಮಾಡೋ ವಿಧಾನ ನೋಡ್ಕೊಳ್ಳೋಣ. ನಾನು 1 ಕಪ್ ಹಾಲು, 1 ಕಪ್ ನೀರು ತೊಗೊಂಡಿದ್ದೀನಿ. ಟೀ ಪುಡಿ ಮತ್ತು ಸಕ್ಕರೆ ತೊಗೊಂಡಿದ್ದೀನಿ. 1 ಗ್ಲಾಸ್ ಬೌಲ್ ತೊಗೊಂಡಿದ್ದೀನಿ. ಓವನ್ನಲ್ಲಿ ಮಾಡೋ ಪಾತ್ರೆಗಳಲ್ಲೇ ಮಾಡ್ಕೋಬೇಕು. ಇದಕ್ಕೆ ನಾನೀಗ ಈ ಬೌಲಲ್ಲಿ 1 ಕಪ್ಪಷ್ಟು ನಾನು ನೀರು ಹಾಕ್ತಾಯಿದ್ದೀನಿ. ಇದಕ್ಕೆ 2 ಟೀ ಸ್ಪೂನಷ್ಟು ನಾನು ಟೀ ಪುಡಿ ಹಾಕ್ತಾಯಿದ್ದೀನಿ. ಎರಡು ಕಪ್ ಟೀಗೆ ನಾನು 2 ಟೀ ಸ್ಪೂನಷ್ಟು ನಾನು ಟೀ ಪುಡಿ ಹಾಕ್ತಾಯಿದ್ದೀನಿ. ಈ ಬೌಲ್ನ ನಾನೀಗ ಓವನ್ನಲ್ಲಿ ಇಡ್ತಾ ಇದ್ದೀನಿ. ನೋಡಿ, ಇದನ್ನು ಕ್ಲೋಸ್ ಮಾಡಿ ಪ್ಯಾಸ್ಚರೈಸ್ ಮಿಲ್ಕ್ ಬಟನ್ನ 2 ಸಲ ಪ್ರೆಸ್ ಮಾಡ್ಕೋಬೇಕು. ನೋಡಿ, 2 ಸಲ ಪ್ರೆಸ್ ಮಾಡಿದೆ. DD1 ಅಂತ ಬರುತ್ತೆ. ಆಗ ನಾವು ಇದನ್ನು ಸ್ಟಾರ್ಟ್ ಮಾಡಿ, ನಾವು ಎಷ್ಟು ಕಪ್ ನಾವು ಟೀ ಮಾಡ್ತೀವೋ ಅಷ್ಟು ಬಟನ್ನ ನಾವು ಈ ಥರ ನಂಬರ್ನ ನಾವು ಚೇಂಜ್ ಮಾಡ್ಕೋಬೇಕು. ಈಗ ಸ್ಟಾರ್ಟ್ ಮಾಡಿದ್ರೆ 7 ಮಿನಿಟ್ಸ್ ಅಂತ ತೋರಿಸ್ತಾ ಇದೆ. ಇದರಲ್ಲಿ ಮಿಡ್ಲಲ್ಲಿ ಸೌಂಡ್ ಬರುತ್ತೆ ಬೀಪ್ ಬೀಪ್ ಅಂತ. ಆವಾಗ ನಾವು ಇದನ್ನು ಓಪನ್ ಮಾಡಿ ಇದಕ್ಕೆ ನಾವು ಹಾಲು ಸಕ್ಕರೆ ಹಾಕೋಬಹುದು. ಇಲ್ಲ ನಮಗೆ ಕೆಲಸ ಇದೆ ಆ ಥರ ನಾವು ಒಟ್ಟಿಗೆ ಟೀನ ಇಟ್ಬಿಟ್ಟು ಹೋಗೋದಾದರೆ ಡೈರೆಕ್ಟಾಗಿ ಹಾಲು ಸಕ್ಕರೆ ಎಲ್ಲ ಹಾಕಿಬಿಟ್ಟು ಇಟ್ಟರೆ ಅದು ಒಟ್ಟಿಗೆ ಟೀ ಆಗಿ 7 ನಿಮಿಷದಲ್ಲಿ ರೆಡಿಯಾಗಿರುತ್ತೆ. ಯಾಕಂದರೆ ಓವನ್ನಲ್ಲಿ ಟೀ ಉಕ್ಕೋದಿಲ್ಲ. ನಿಮಗೆ ಅದು ಸಹ ನಾನು ತೋರಿಸ್ತಾ ಇದ್ದೀನಿ. ನೋಡಿ, ಈಗ ಸೌಂಡ್ ಬಂತು. ನಾನೀಗ ಇದನ್ನು ಓಪನ್ ಮಾಡಿ ಇದಕ್ಕೆ ಹಾಲು ಮತ್ತು ಸಕ್ಕರೆ ಹಾಕ್ತಾ ಇದ್ದೀನಿ. ನಮಗೆ ಪರ್ಫೆಕ್ಟಾಗಿ ಬೇಕು ಅಂದರೆ ಈ ಥರ ಮಿಡ್ಲಲ್ಲಿ ಬೀಪ್ ಬೀಪ್ ಸೌಂಡ್ ಬಂದಾಗ ನಾವು ಇದನ್ನು ತೆಗೆದುಬಿಟ್ಟು ಇದಕ್ಕೆ ಹಾಲು ಸಕ್ಕರೆ ಹಾಕೋಬೋದು. ಇಲ್ಲ ನಮಗೆ ಒಟ್ಟಿಗೆ ಇಡ್ತೀವಿ ಕೆಲಸ ಇದೆ ಅಂದ್ರೆ ಆ ಥರ ಕೂಡ ಮಾಡ್ಕೋಬೋದು. ಈಗ ನಾನು ಹಾಲು ಹಾಕ್ತಾಯಿದ್ದೀನಿ. ಇದು ಅರ್ಧ ಟೇಬಲ್ ಸ್ಪೂನು ಮೆಜರ್ಮೆಂಟ್. ಇದಕ್ಕೆ ನಾನು 2 ಟೇಬಲ್ ಸ್ಪೂನಷ್ಟು ಹಾಕ್ತಾಯಿದ್ದೀನಿ. ಇದು 4 ಹಾಕಿದ್ರೆ 2 ಟೇಬಲ್ ಸ್ಪೂನ್ ಆಗುತ್ತೆ ಸಕ್ಕರೆ. ನಿಮಗೆ ರುಚಿ ಜಾಸ್ತಿ ಕಡಿಮೆ ನೀವು ಮಾಡ್ಕೋಬೋದು. ನೋಡಿ, ಇದನ್ನು ಕ್ಲೋಸ್ ಮಾಡಿ ಜಸ್ಟ್ ನಾವು ಸ್ಟಾರ್ಟ್ ಬಟನ್ನ ಮತ್ತೆ ಪ್ರೆಸ್ ಮಾಡಬೇಕು. ತುಂಬ ಓವನ್ನಲ್ಲಿ ಈಸಿ ಇದೆ ಟೀ ಮಾಡ್ಕೊಳ್ಳೋದು. ಸ್ಟವ್ ಮೇಲಾದರೆ ಉಕ್ಕುತ್ತೆ, ಹಾಗೆ ಹೀಗೆ ಭಯ ಇರುತ್ತೆ. ಇದರಲ್ಲಿ ಉಕ್ಕೋದಿಲ್ಲ. ನೋಡಿ ಹೇಗೆ ಕುದೀತಾ ಇದೆ, ಉಕ್ಕಿ ಚೆಲ್ಲೋದಿಲ್ಲ. ಮೇನ್ ಇದು ಓವನ್ನಲ್ಲಿ ಟೀ ಮಾಡ್ಕೊಳ್ಳೋದ್ರಿಂದ. ನೋಡಿ, ಈಗ ಆಯಿತು, ಟೀ ರೆಡಿ ಆಯಿತು. ನೋಡಿ ಎಷ್ಟು ಈಸಿಯಾಗಿ ಮನೆಗೆ ಯಾರಾದರೂ ಬಂದಾಗ ಅವ್ರ ಜೊತೆ ಆರಾಮಾಗಿ ಮಾತಾಡ್ಕೊಂಡು ಕೂತ್ಕೋಬೋದು. ಟೀ ಇದರಲ್ಲಿ ಇಟ್ಬಿಟ್ರೆ ಸ್ಟವ್ ಮೇಲೆ ಇಟ್ಟರೆ ಚೆಲ್ಲುತ್ತೆ ಅಂತ ಭಯ ಇರುತ್ತೆ. ನೋಡಿ, ಟೀ ರೆಡಿಯಾಗಿದೆ. ಇಷ್ಟು ಈಸಿಯಾಗಿ ಟೀ ಮಾಡ್ಕೋಬೋದು. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡಿ. ಧನ್ಯವಾದಗಳು.